ಈಗ ವೀರೇಂದ್ರ ಪಾಟೀಲ್ ನಂತರ ಯಾವ ವೀರಶೈವ ಮುಖಂಡರಿಗೆ ಕಾಂಗ್ರೆಸ್ ಅಧಿಕಾರ ಕೊಟ್ಟಿದೆ, ಅವ್ರಿಗೆ ಸಾಮರ್ಥ್ಯ ಇದ್ರೆ ಒಬ್ಬ ವೀರಶೈವ ಮುಖಂಡರನ್ನು ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಲಿ. ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ತಾರಾ? ನಾನು ಕಾಯ್ತಾ ಇದ್ದೀನಿ ಜಗದೀಶ್ ಶೆಟ್ಟರ್ನ ಮುಂದಿನ ಮುಖ್ಯಮಂತ್ರಿ ಅಂತ ಅವ್ರು ಘೋಷಣೆ ಮಾಡಲಿ. ಲಕ್ಷ್ಮಣ್ ಸೌದಿ ಅವ್ರು ಘೋಷಣೆ ಮಾಡ್ತಾರೆ, ನಮ್ಮ ಸ್ನೇಹಿತ ಅವ್ರನ್ನ ಘೋಷಣೆ ಮಾಡ್ತಾರ? ಕಾಯ್ತಾ ಇದ್ದೀವಿ ಘೋಷಣೆ ಮಾಡಲಿ. ಈಗ ಒಣ ಮಾತುಗಳಿಂದ ಏನೂ ಪ್ರಯೋಜನ ಆಗಲ್ಲ. BJP ಹಿಂದುತ್ವದ ತತ್ವದ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ತಿರೋ ಪಾರ್ಟಿ, ದೇಶ ಹಿತದ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ತಿರೋ ಪಾರ್ಟಿ, ಬಡವರ ಪರವಾಗಿ ಕೆಲಸ ಮಾಡ್ತಿರೋ ಪಾರ್ಟಿ, ಯಾರೂ BJP ಬೆಳವಣಿಗೆಯನ್ನು ತಡೆಯೋಕ್ಕಾಗಲ್ಲ. ಅವ್ರ ಪಕ್ಷ ಬಿಟ್ಟಿದ್ದು ದುರದೃಷ್ಟಕರ. ಅವರು ಯೋಚನೆ ಮಾಡಲಿ, ನಾನು ಮೆರಿಟ್ ಟು ಡಿಮೆರಿಟ್ಸ್ ಬಗ್ಗೆ ಈಗ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಇಷ್ಟು ವರ್ಷ BJP ಪರವಾದ ಕಾಂಗ್ರೆಸ್ ವಿರೋಧದ ರಾಜಕಾರಣ ಮಾಡ್ಕೊಂಡು ಬಂದು ನಿನ್ನೆ ಮೊನ್ನೆವರೆಗೂ ಕಾಂಗ್ರೆಸ್ ICUನಲ್ಲಿದೆ, ಕಾಂಗ್ರೆಸ್ ಕೋಮಾದಲ್ಲಿದೆ, ಅದನ್ನು ಯಾರೂ ಬದುಕ್ಸೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದವರು, ನೀವು ಕೋಮಾಕ್ಕೆ ಇರುವ ಪಾರ್ಟಿಗೆ ಹೋಗಿರೋದು, ನೀವೇ ಹೇಳ್ತಿದ್ದ ಕೋಮಾಕ್ಕೆ ಹೋಗಿರೋ ಪಾರ್ಟಿಗೆ ಹೋಗಿರತಕ್ಕಂಥದ್ದು ದುರದೃಷ್ಟಕರ. ಒಂದು ಪಕ್ಷ ಸ್ವಾಭಾವಿಕವಾಗಿ ರಿಕವರಿ ಮಾಡ್ಕೊಳ್ಳುತ್ತೆ, ಆದರೆ ವ್ಯಕ್ತಿಗಳು ರಿಕವರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಇತಿಹಾಸದಲ್ಲಿ ಜನಸಂಘ BJPಯಿಂದ ಬಂದಂಥ ಮನೆತನ ಅನ್ನುವಂಥ ಹೆಗ್ಗಳಿಕೆ ನಿಮಗಿತ್ತು, ಆ ಹೆಗ್ಗಳಿಕೆಯನ್ನು ನೀವು ಕಳ್ಕೊಂಡಿದ್ದೀರಿ. ಇತಿಹಾಸದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನೀವು ಏನೆಲ್ಲ ಆಗಿದ್ದೀರೋ ಅದು ಭಾರತೀಯ ಜನತಾ ಪಾರ್ಟಿಯ ಲೆಕ್ಕಕ್ಕೆ ಸೇರ್ತು. ನೀವು ಅಲ್ಲಿಂದ ಆ ಪುಣ್ಯದಿಂದ ವಿಮುಖರಾಗಿರೋ ದುರದೃಷ್ಟಕರ. ನೋಡಿ, ಎಲ್ಲ ಸವಾಲುಗಳನ್ನು ಭಾರತೀಯ ಜನತಾ ಪಾರ್ಟಿ ಎದುರಿಸಿದೆ. ಜನ ಇವತ್ತು BJP ಜೊತೆಗಿದ್ದಾರೆ, ಮೋದಿಜಿಯವ್ರ ಜೊತೆಗಿದ್ದಾರೆ. ಯಾರು ಹೋಗ್ತಾರೋ ಹೋದವ್ರಿಗೆ ನಷ್ಟ, ಅವರು ಹೋಗಿ ಅವ್ರ ನಷ್ಟ ಅನುಭವಿಸ್ತಾರೆ. ಯಾರೂ BJPಯ ಬೆಳವಣಿಗೆಯನ್ನು ತಡೆಯೋಕ್ಕಾಗಲ್ಲ. BJP ಬೆಳವಣಿಗೆಯನ್ನು ತಡೆಯೋದು ಅದು ದೇಶದ ಬೆಳವಣಿಗೆಯನ್ನು ತಡೆದಂತೆ ಜನರಿಗೆ ಗೊತ್ತಿದೆ. ದೇಶದ ಹಿತದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನೋ ಜನರ ಬಯಕೆ ಆಗಿದೆ. ಹಾಗಾಗಿ ಮತ್ತೆ BJP ಅಧಿಕಾರಕ್ಕೆ ಬರುತ್ತೆ.